ಸರ್ ನಮಸ್ತೆ. ನಮಸ್ತೆ ಮೇಡಮ್. ಸರ್ ಇವಾಗ ಏನ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ನೋಡಿ, ಇದು ಬಂದ್ಬಿಟ್ಟು ಅಸ್ಸಾಂ ಕಾಟನ್. ಅಸ್ಸಾಂ ಕಾಟನ್ ಆಗಿ ಜರಿ ಚೆಕ್ಸ್ ಮೇಲೆ ಒಂದು ಬಾಟಿಕ್ ಟೈಪ್ ಪ್ರಿಂಟ್ ಕೊಟ್ಟಿದ್ದೀವಿ. ನಾಟ್ ಎಕ್ಸಾಕ್ಟ್ಲಿ ಬಾಟಿಕ್, ಬಟ್ ಬಾಟಿಕ್ ಟೈಪ್ ಪ್ರಿಂಟ್. ಇದು ಬಂದ್ಬಿಟ್ಟು ಅಸ್ಸಾಂದು ಅಸ್ಸಾಂ ಕಾಟನ್ಸ್ ಅಂತ ಹೇಳ್ತೀವಿ. ಇದು ಕಾಂಟ್ರಾಸ್ಟ್ ಬಲ್ಲು, ಇದು ಬ್ಲೌಸ್. ಬ್ಲೌಸ್ ಬಂದ್ಬಿಟ್ಟು ಕಲರ್ಸ್, ಡಿಸೈನಿಂಗ್, ಸಾಫ್ಟ್ ಮೆಟೀರಿಯಲ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಸರ್ ಇದು ಸುಮಾರು ಜನಕ್ಕೆ ಡೌಟ್ ಇದೆ, ಲೈಕ್ ಕ್ಲಿಯರ್ ಮಾಡೋಣ. ಇದು ಹೋಮ್ ವಾಷಬಲ್ ಐತೆ? ಫುಲ್ 100% ಹೋಮ್ ವಾಶ್. ಡ್ರೈ ವಾಶ್ ಇಲ್ಲ? ಡ್ರೈ ವಾಶ್ ಇಲ್ಲ. ಆರಾಮಾಗಿ ಆರಾಮಾಗಿ ವಾಶ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ. ಸೊ ಖಂಡಿತ ಮೇಂಟೆನೆನ್ಸ್ ಇಲ್ಲ, ಆರಾಮಾಗಿ ನೀವು ಹೋಮ್ ವಾಶ್ ಮಾಡ್ಕೊಳ್ಳೋ ಸಾರೀಸ್. ಇದು ಕಲರ್ಸ್ ನೋಡಿ ಸರ್, ಇದು ತುಂಬಾ ಚೆನ್ನಾಗಿದೆ. ಮರೂನ್ ಮರೂನ್ ಬಾಡಿ, ಗ್ರೀನ್ ಪಲ್ಲು. ಸೊ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ. ಗ್ರೇ ವಿತ್ ಎಲ್ಲೋ ಕಲರ್ ಕಾಂಬಿನೇಷನ್ ನೋಡಿ, ಎಷ್ಟು ಸೂಪರ್ ಆಗಿರುತ್ತೆ. ಅಷ್ಟು ಗಾಡಿ ಏನು ಬರಲ್ಲ, ಎಲ್ಲ ಏಕದಂ ಸೂಪರ್ ಕಲರ್ಸ್. ಮರೂನ್ ವಿತ್ ಎಲ್ಲೋ ವೀವ್ಡ್ ಸೀರೆ ಇದು. ಸೊ ವೀವಿಂಗ್ ಆಗಿದೆ ಸರ್, ವೀವಿಂಗ್ ಮೇಲೆ ಪ್ರಿಂಟ್ ಮಾಡಿದೀವಿ. ವೀವ್ ಮಾಡಿದ್ಮೇಲೆ ಪ್ರಿಂಟ್ ಆಗುತ್ತೆ. ಓಕೆ. ಅಂಡ್ ಪ್ರಿಂಟ್ ಬಂದ್ಬಿಟ್ಟು ಬ್ಲಾಕ್ ಪ್ರಿಂಟ್ಸ್. ಇದು ಬಂದ್ಬಿಟ್ಟು ಬಾಟಿಕ್ ಟೈಪ್ ಪ್ರಿಂಟಿಂಗ್ ಇದೆ. ಬಾಟಿಕ್ ಇಲ್ಲ, ಬಾಟಿಕ್ ಟೈಪ್ ಬ್ಲಾಕ್ ಪ್ರಿಂಟ್ಸ್. ಬ್ಲಾಕ್ ಪ್ರಿಂಟ್ಸ್. ಸೊ ಕಲರ್ಸ್ ಚೆನ್ನಾಗಿದೆ ಇದರಲ್ಲಿ, ತುಂಬಾ ಕಲರ್ಸ್ ಇದೆ. ಇದೆಲ್ಲ ನಿಮಗೆ ಸೆಟ್ ವೈಸ್ ಬೇಕಾರೋ ಕ್ವಾಂಟಿಟಿ ಸಿಗುತ್ತೆ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಸಿಗುತ್ತೆ. ಇವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಕ್ವಾಂಟಿಟಿ ಅಂತೂ ಅಟ್ ಎನಿ ಟೈಮ್ ಸಿಗುತ್ತೆ. ಇವಾಗ ಸಿಂಗಲ್ ಕಲರ್ ಸರ್, ಈ ಕಲರ್ ಅಲ್ಲಿ ಒಂದು 10 ಪೀಸ್ ಬೇಕು ಅಂದ್ರೆ ಅದನ್ನು ಒಂದು ಅದನ್ನು ಬುಕಿಂಗ್ ಕೊಡಿ, ಕಲರ್ ರೆಡಿ ಮಾಡಿಸ್ಬಿಟ್ಟು ಕೊಡ್ತೀವಿ. ಓಕೆ, ಚೆನ್ನಾಗಿದೆ ನೋಡಿ, ಇಷ್ಟು ಕಲರ್ಸ್ ಇದೆ. ಪ್ಯೂರ್ ಕಾಟನ್, ಬ್ಲಾಕ್ ಪ್ರಿಂಟ್ ಆಗಿದೆ, ಬಾಟಿಕ್ ಟೈಪ್, ಮತ್ತೆ ಫುಲ್ ವೀವ್ಡ್ ಸಾರಿ. ವೀವ್ಡ್ ಸಾರಿ, ಸಾರಿ ಪೂರ್ತಿ ವೀವ್ಡ್ ಇದೆ. ವೀವ್ಡ್ ಸಾರಿ ವೀವ್ ಮಾಡಿದ್ಮೇಲೆ ಬ್ಲಾಕ್ ಪ್ರಿಂಟ್ ಮಾಡಿದೀವಿ. ದಟ್ ಈಸ್ ಬಾಟಿಕ್ ಪ್ರಿಂಟ್, ನಾಟ್ ಎಕ್ಸಾಕ್ಟ್ಲಿ ಬಾಟಿಕ್. ಬಾಟಿಕ್ ಇಲ್ಲ, ಬಾಟಿಕ್ ಟೈಪ್ ಪ್ರಿಂಟ್. ಸರ್ ಇವಾಗ ನೀವು ತೋರಿಸ್ತಾ ಇರೋದು, ಈಗ ನಾನು ತೋರಿಸ್ತಾ ಇರೋದು ಕಾಟನ್ ಪ್ರಿಂಟೆಡ್ ಸ್ಯಾರೀಸ್. ಸರ್ ಇದರಲ್ಲಿ ಬಾರ್ಡರ್ ಚೆನ್ನಾಗಿದೆ. ನಾವು ಬಾರ್ಡರ್ ನೋಡಿ, ಎಸ್ ಕಾಟನ್ ಜಿ ಅಂತ ಹೇಳ್ತೀವಿ ಈ ಬಾರ್ಡರ್ಗೆ. ಕಾಟನ್ ಜಿ, ಕಾಟನ್ ಜಿ, ಕಾಟನ್ ಜಿ ಅಂತ ಹೇಳ್ತಾರೆ. ಕಾಟನ್ ಜಿ ನಾ? ಹಾ, ಇಲ್ಲಿ ನೋಡಿ ಕಾಟನ್ ಜಿ ಪ್ರಿಂಟ್. ಈ ಬಾರ್ಡರ್ಸ್ ಇದೆಲ್ಲ, ಈ ಬಾರ್ಡರ್ಸ್ ಗೆ ಕಾಟನ್ ಜಿ ಅಂತ ಹೇಳ್ತೀವಿ. ಸೊ ಗ್ಯಾಪಿಂಗ್ ಇದೆ, ಗ್ಯಾಪಿಂಗ್ ಇದೆ, ಗ್ಯಾಪಿಂಗ್ ಇದೆ, ಫುಲ್ ಪ್ರಿಂಟ್ ಇದೆ. ಎಕ್ಸ್ಕ್ಲೂಸಿವ್ ಸಿಂಪಲ್ ಪ್ರಿಂಟ್ ಇದೆ, ಸ್ಟಿಲ್ ಇದೆ, ಬಿಲ್ ಏಕದಂ ಸಾಫ್ಟ್ ಇರುತ್ತೆ. ಇದಕ್ಕೆ ಪ್ಲೇನ್ ಬ್ಲೌಸ್, ಪ್ಲೇನ್ ಬ್ಲೌಸ್, ಪ್ಲೇನ್ ಬ್ಲೌಸ್, ಪ್ಲೇನ್ ಬ್ಲೌಸ್, ಎಸ್, ಪ್ರಿಂಟೆಡ್ ಸಾರಿ. ಇನ್ನ ಕಲರ್ಸ್ ನೋಡಿ, ಕಾಟನ್ ಜಿ. ಇನ್ನ 2-3 ಡಿಸೈನ್ಸ್ ಇದೆ, ಒಂದೆರಡು ಡಿಸೈನ್ ಈಗ ತೋರಿಸ್ತೀನಿ. ಕಲರ್ಸ್ ಎಲ್ಲ ಕಲರ್ ಕಾಂಬಿನೇಷನ್ಸ್ ನೋಡಿ, ಕಾಟನ್ ಜಿ. ದಿಸ್ ಪರ್ಟಿಕ್ಯುಲರ್ ಥಿಂಗ್ ಇಸ್ ಕಾಲ್ಡ್ ಕಾಟನ್ ಜಿ. ಓಕೆ, ಕಾಟನ್ ಜಿ ಅಂತ ಹೇಳ್ತಾರೆ. ಇದಾಗ ಡಿಸೈನಿಂಗ್ ಪ್ರಿಂಟ್ ಎಲ್ಲ ಏಕದಂ ಎಕ್ಸ್ಕ್ಲೂಸಿವ್ ಇರುತ್ತೆ. ಪ್ರಿಂಟಿಂಗ್ ನಾಗೆಲ್ಲ ನಾವು ಕಾಂಪ್ರಮೈಸ್ ಮಾಡಲ್ಲ, ಏಕದಂ ಎಕ್ಸ್ಕ್ಲೂಸಿವ್ ಪ್ರಿಂಟೇ ಮಾಡಿಸ್ತೀವಿ. ಇನ್ನಾಗ ಇನ್ನೊಂದು ಡಿಸೈನ್ ನೋಡಿ, ಸೇಮ್ ಅದೇ ಐಟಮು. ಓಕೆ, ಇನ್ನೊಂದು ಡಿಸೈನ್, 2 ಡಿಸೈನ್ಸ್, ಸೇಮ್ ಮೆಟೀರಿಯಲ್, ಸೇಮ್ ಮೆಟೀರಿಯಲ್, ಐಟಮ್ ಡಿಸೈನ್ಸ್ ಮೀನ್ಸ್ ಇದರಲ್ಲಿ ಪ್ರಿಂಟ್ ಬೇರೆ ಕೊಟ್ಟಿದ್ದಾರೆ, ಬೇರೆ ಬೇರೆ ಕೊಟ್ಟಿದ್ದೀವಿ ಕಾಟನ್ ಜೀನ್. ಹಾಗೆ ತುಂಬಾ ಸಾಫ್ಟ್ ಕಾಟನ್, ಇದು ಕೂಡ ನಿಮಗೆ ವಾಷೇಬಲ್, ವಾಷೇಬಲ್, ಫುಲ್ ಗ್ಯಾರಂಟಿ ಅಂಡ್ ಪಾಕೆಟ್ ಫ್ರೆಂಡ್ಲಿ. ಹೌದು, ಪಾಕೆಟ್ ಫ್ರೆಂಡ್ಲಿ, ನಾಮಿನಲ್, ವೆರಿ, ಎಲ್ಲರೂ ಅಫೋರ್ಡ್ ಮಾಡೋ ಪ್ರೈಸ್ ಅಲ್ಲಿ. ಸೊ ಆರಾಮ್ಸೆ ನೀವು ತಗೋಬಹುದು. 1-2 ಪೀಸಸ್ ಕೂಡ ಕೊರಿಯರ್ ಮಾಡ್ತಾರೆ, ಕೊರಿಯರ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಆಗುತ್ತೆ. ಸೊ ಕಾಟನ್ ಜಿ, ಕಾಟನ್ ಜಿ ಅಂತ ಹೇಳ್ತೀವಿ. ದಿಸ್ ಪರ್ಟಿಕ್ಯುಲರ್ ಥಿಂಗ್ ಇಸ್ ಕಾಲ್ಡ್ ಕಾಟನ್ ಜಿ. ಕಾಟನ್ ನ ಪ್ರಿಂಟ್, ಕಾಟನ್ ಮೆಟೀರಿಯಲ್, ದಿಸ್ ಇಸ್, ದಿಸ್ ಥಿಂಗ್ ಇಸ್ ಕಾಲ್ಡ್ ಕಾಟನ್ ಜಿ. ಓಕೆ, ನಮ್ಮ ಇದಾಗೆ ಕಾಟನ್ ಜಿ ಅಂತ ಹೇಳ್ತೀವಿ ಇದಕ್ಕೆ. ಓಕೆ, ಸೀರೆ ತೋರಿಸ್ತೀವಿ ಹಂಗೆ. ಸೊ ಯಾರಾದ್ರೂ ಕೇಳಿದ್ರೆ ಕಾಟನ್ ಜಿ ಅಂದ್ರೆ ಕಾಟನ್ ಜಿ. ಸರ್ ನೆಕ್ಸ್ಟ್ ನೀವು ತೋರಿಸೋ ಸಾರಿನು ಕಾಟನ್ ಏನಾ? ಹಾ, ಇದೂ ಕಾಟನ್, ಇದು ಮಹೇಶ್ವರಿ ಕಾಟನ್. ಓಕೆ, ಮಹೇಶ್ವರಿ ಕಾಟನ್ ಆಗಿ ಜರಿ ಬಾರ್ಡರ್, ಮಹೇಶ್ವರಿ ಕಾಟನ್ ಅಂತ ವೆರೈಟಿ. ವೆರೈಟಿ ನೋಡಿ ಎಷ್ಟು ಸಾಫ್ಟ್ ಚೆನ್ನಾಗಿದೆ ಬಾರ್ಡರ್, ಏಕದಂ ಸಾಫ್ಟ್, ಮಲ್ಮಲ್ ಟೈಪ್ ಇರುತ್ತೆ ವೆರೈಟಿ. ಇದು ನೋಡಿ, ಹಿಂಗೆ ಬ್ಲೌಸ್ ಬರುತ್ತೆ, ಪ್ರಿಂಟೆಡ್ ಬ್ಲೌಸ್, ಪ್ರಿಂಟೆಡ್ ಬ್ಲೌಸ್ ಸೆಪರೇಟ್ ಬರುತ್ತೆ ಬ್ಲೌಸ್. ನೋಡಿ, ಇದು ಅಜರಕ್ ಪ್ರಿಂಟ್ ಅಂತ ಹೇಳ್ತೀವಿ, ದಿಸ್ ಇಸ್ ಕಾಲ್ಡ್ ಅಜರಕ್ ಪ್ರಿಂಟ್, ಮಹೇಶ್ವರಿ ಕಾಟನ್ ಆಗಿ ಅಜರಕ್ ಪ್ರಿಂಟ್. ಸೊ ತುಂಬಾ ಚೆನ್ನಾಗಿರುತ್ತೆ, ಕಲರ್ಸ್ ಕಾಂಬಿನೇಷನ್ಸ್ ನೋಡಿ. ಒಂದ್ಸರಿ ಈ ಸಾರೀಸ್ ನ ಟಚ್ ಅಂಡ್ ಫೀಲ್ ಮಾಡಿದ್ರೆ ಖಂಡಿತ ಬಿಡಕ್ಕೆ ಮನ್ಸ್ ಆಗಲ್ಲ. 3-3 ಕಲರ್ಸ್, 3-3 ಕಲರ್ಸ್ ಬರುತ್ತೆ ಕಾಟನ್ ಜಿ ಅಜರಕ್ ಪ್ರಿಂಟ್ ನಾಗೆ. 3-3 ಕಲರ್ಸ್, ಮಹೇಶ್ವರಿ ಕಾಟನ್, ಕಾಟನ್ ಅಜರಕ್ ಪ್ರಿಂಟ್ಸ್. ಇದಾಗೆ ಇನ್ನೊಂದು ಡಿಸೈನ್ ಅಜರಕ್ ಪ್ರಿಂಟ್. ಸೊ ಅಜರಕ್ ಪ್ರಿಂಟ್ಸ್ ಎಲ್ಲ ನಿಮಗೆ ಅಜರಕ್ ಪ್ರಿಂಟ್ ನಾಗೆ ನೋಡಿ, ಇನ್ನೊಂದು ಎಲ್ಲ ಡಿಸೈನ್ಸ್ ನೋಡಿ, ಎಲ್ಲ ಡಿಸೈನ್ಸ್ ತೋರ್ಸಕ್ಕಾಗಲ್ಲ. 1-2-3 ಡಿಸೈನ್ 2-3 ಡಿಸೈನ್ಸ್ ತೋರಿಸ್ತಾ ಇದೀವಿ ನೋಡಿ. ಇದೂ ಅಜರಕ್ ಪ್ರಿಂಟ್. ಸರ್ ಇದು ವಾಶ್ ಅಂಡ್ ವೇರ್, ವಾಶ್ ಅಂಡ್ ವೇರ್, ಏನು ವಾಶ್ ಅಂಡ್ ವೇರ್, ಐರನ್ ಹಾಕಿ ಆಗ್ತಾ ಇದೆ ಅಷ್ಟೇ.
ಅಂಡ್ ನಿಮ್ಗೆ ತುಂಬಾ ಸಾಫ್ಟ್ ಇರುತ್ತೆ, ಎಕ್ಸಾಮ್ ಸಾಫ್ಟ್ ಸೀರೆ. ಇನ್ನು ಈಗಲೂ ಇಷ್ಟು ಸಾಫ್ಟ್ ಇದೆ, ತುಂಬಾ ಸಣ್ಣ ಕಾಣಿಸ್ತೀವಿ. ಇದು ಸಾರಿ ಅಷ್ಟು ಸಾಫ್ಟ್ ಲೈಟ್ ವೈಟ್ ಇದೆ, ಡ್ರೇಪ್ ಮಾಡಕ್ ಈಸಿ. ನಾವ್ ಹೆಂಗ್ ನೆರಿಗೆ ಕೂರಿಸ್ತೀವಿ ಹಂಗೆ ಕೂರತ್ತೆ ಈ ಸೀರೆ. ಸೊ ದಟ್ ಅಫಿಷಿಯಲ್ ವೇರ್ಗೂ ಕೂಡ ತುಂಬಾ ಚೆನ್ನಾಗಿರತ್ತೆ ಹಾಕೊಳ್ಳಕ್ಕೆ. ನಾನ್ ಟ್ರಾನ್ಸ್ಪರೆಂಟ್ ಇದೆ, ಮತ್ತೆ ನೋಡಿ ನಾನು ಸಿಂಗಲ್ ಲೇಯರ್ ತೋರಿಸ್ತೀನಿ, ಒಂಚೂರು ನಿಮ್ಗೆ ಟ್ರಾನ್ಸ್ಪರೆಂಟ್ ಇಲ್ಲ. ಸೊ ಇದು ಸೆಕೆಂಡ್ ಡಿಸೈನ್, ಥರ್ಡ್ ಡಿಸೈನ್ ಅದೂ ಸೇಮ್ ಅದೇ ಇದ್ದಾಗ ಲೈಟ್ ಪ್ರಿಂಟ್ಸ್. ಓಕೆ, ಕಾಮನ್ ಬೇಸ್ ಬಂದ್ಬಿಟ್ಟು ಒಂದೇ, ಮೆಟೀರಿಯಲ್ ಬೇಸ್ ಒಂದೇ, ಇದು ಬಂದ್ಬಿಟ್ಟು ಲೈಟ್ ಕಲರ್ ಮಹೇಶ್ವರಿ ಕಾಟನ್ಸ್ ನಾಗೆ ಲೈಟ್ ಕಲರ್ಸ್. ವೆರೈಟಿ ಹೆಸರು ಮಹೇಶ್ವರಿ ಕಾಟನ್, ಲೈಟ್ ಕಲರ್ಸ್ ನೋಡಿ, ಕಲರ್ಸ್ ನೋಡಿ, ಎಷ್ಟು ಸಾಫ್ಟ್ ಇದೆ, ಎಷ್ಟು ಸಾಫ್ಟ್, ಏಕದಂ ಸಾಫ್ಟ್. ತುಂಬಾ ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ಪ್ರೈಸ್ ಅಲ್ಲಿದೆ, ಮೇನ್ಲಿ ತುಂಬಾ ಚೆನ್ನಾಗಿದೆ. ಸರ್, ಇವಾಗ ನೀವು ಡಿಸ್ಪ್ಲೇ ಮಾಡ್ತಾ ಇರೋದು ಸರ್? ಈಗ ತೋರಿಸ್ತಾ ಇರೋದು ಪ್ಯೂರ್ ಕಾಟನ್ ಎಂಬ್ರಾಯ್ಡ್ರಿ ವರ್ಕ್. ಪ್ಯೂರ್ ಕಾಟನ್ ಎಂಬ್ರಾಯ್ಡ್ರಿ ವರ್ಕ್, ಮತ್ತೆ ಇದರಲ್ಲಿ ಜಕಾರ್ಡ್ ಬಾರ್ಡರ್, ಜಕಾರ್ಡ್ ಬಾರ್ಡರ್ ಕೊಡಿ, ಬೋತ್ ಸೈಡ್ ಜಕಾರ್ಡ್ ಬಾರ್ಡರ್ ಎಂಬ್ರಾಯ್ಡ್ರಿ ನೋಡಿ, ಎಷ್ಟು ಸೂಪರ್ ಫಿನಿಶಿಂಗ್ ನೋಡಿ, ಎಂಬ್ರಾಯ್ಡ್ರಿ ಫಿನಿಶಿಂಗ್ ಏಕದಂ ಎಕ್ಸ್ಕ್ಲೂಸಿವ್. ಇಲ್ಲಿ ರನ್ನಿಂಗ್ ಏರ್ ನಿಮಗೆ ಪಲ್ಲು ಫುಲ್ ರನ್ನಿಂಗ್ ಏರ್, ರನ್ನಿಂಗ್ ಏರ್, ಮತ್ತೆ ನಿಮಗೆ ಸ್ಕರ್ಟ್ ಬಾರ್ಡರ್ ಟೈಪ್ ಈ ಎಂಬ್ರಾಯ್ಡ್ರಿ ಪ್ರಿಂಟ್ಸ್ ಅಲ್ಲ ಎಂಬ್ರಾಯ್ಡ್ರಿ ಬರುತ್ತೆ. ಸಾರಿ ಜಕಾರ್ಡ್ಸ್ ಇದೆ, ಜಕಾರ್ಡ್ ಇದೆ, ಜಕಾರ್ಡ್ ಬಾರ್ಡರ್ಸ್, ಕಲರ್ಸ್ ನೋಡಿ, ಒಂದು ಎರಡು ಸರ್. ಕಲರ್ಸ್ ತುಂಬಾ ಚೆನ್ನಾಗಿದೆ ಸರ್, ಖಂಡಿತ ಯಾರಿಗೆಲ್ಲ ಈ ತರ ಪೇಸ್ಟಲ್ ಕಲರ್ಸ್ ಬ್ಯೂಟಿಫುಲ್ ಸಿಂಪಲ್ ಕಲರ್ಸ್ ನೋಡಿ, ಎಷ್ಟು ಸೂಪರ್ ಆಗಿದೆ, ಕಲರ್ಸ್ ಎಷ್ಟು ಸೂಪರ್ ಆಗಿದೆ, ಚೆನ್ನಾಗಿದೆ. ಸೊ ಇದನ್ನು ಒಂದು ಓಪನ್ ಮಾಡಿ ಸರಿ, ಪಿಸ್ತಾ ಗ್ರೀನ್ ನೋಡಿ, ತುಂಬಾ ಚೆನ್ನಾಗಿದೆ. ಅದಕ್ಕೆ ತಕ್ಕನಂಗೆ ಅವ್ರ ಕಲರ್ ಎಂಬ್ರಾಯ್ಡ್ರೀಸ್ ಮಾಡಿಸಿದ್ದಾರೆ, ಅದನ್ನೆಲ್ಲ ಕಾಂಪ್ರಮೈಸ್ ಮಾಡಲ್ಲ, ಏಕದಂ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ತೋರಿಸ್ತೀವಿ. ಸೊ ನೀವು ನೋಡ್ಬೋದು ಈ ಕಲರ್ ಮೇಲೆ ಈ ಎಂಬ್ರಾಯ್ಡ್ರೀಸ್ ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಾ ಇದೆ ಅಂತ. ಮೇನ್ಲಿ ಅದೇ ಇಂಪಾರ್ಟೆಂಟ್, ನಿಮ್ಗೆ ಕಲರ್ಸ್ ಮೇನ್ ಇಂಪಾರ್ಟೆಂಟ್ ಅಲ್ವಾ ಸರ್? ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಈಗ ನಾನು ಶಾಪ್ ಲ್ಯಾಂಡ್ ಮಾರ್ಕ್ ತೋರಿಸ್ತೀನಿ, ನೀವು ಡೈರೆಕ್ಟಾಗಿ ವಿಸಿಟ್ ಮಾಡೋಕ್ಕೆ ಈಸಿ ಆಗತ್ತಾ. ಇವಾಗ ನಾನು ನಿಂತಿರೋಂಥ ಜಾಗ ಬಂದ್ಬಿಟ್ಟು ಚಿಕ್ಕಪೇಟೆ ಮೇನ್ ರೋಡ್. ಇಲ್ಲಿ ನಿಮಗೆ ಬಿ ಭೈರಪ್ಪ ಅಂಡ್ ಸನ್ಸ್ ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತ ಬರುತ್ತೆ. ಅದಕ್ಕೆ ಆಪೋಸಿಟಲ್ಲಿ ಇರೋದೇ ನಿಮಗೆ ಸಂಗೀತ ಮಾರ್ಕೆಟ್. ನೋಡಿ, ಇದ್ರ ಪಕ್ಕದಲ್ಲಿರೋದು ಶರ್ಮಾ ಕಾಂಪ್ಲೆಕ್ಸ್. ನಾನು ತುಂಬ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಆ ಕಡೆ ನೀವು ನೋಡ್ತಾ ಇದ್ದೀರಲ್ಲ ಪಿ ವಿ ಆರ್ ಸಿಲ್ಕ್ ಕಾಣಿಸ್ತಾ ಇದೆ, ಇದೆಲ್ಲ ಚಿಕ್ಕಪೇಟೆ ಮೇನ್ ರೋಡಲ್ಲಿ ಫೇಮಸ್ ಆಗಿರುವಂಥ ಲ್ಯಾಂಡ್ ಮಾರ್ಕ್ಸ್ನ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರೋದು ಸಂಗೀತ ಮಾರ್ಕೆಟ್. ಈ ಸಂಗೀತ ಮಾರ್ಕೆಟಲ್ಲೇ ಇವ್ರ ಶಾಪ್ ಬರೋದು. ಇಲ್ಲಿ ಸ್ಟೆಪ್ಸ್ ಕಾಣಿಸುತ್ತೆ, ಸ್ಟೆಪ್ಸ್ ಹತ್ತಿ ನೀವು ಸ್ವಲ್ಪ ಮುಂದೆ ಹೋಗ್ಬೇಕಾಗತ್ತೆ. ನೋಡಿ, ಬಿಲ್ಡಿಂಗ್ ಓವರ್ವ್ಯೂ ಈ ಥರ ಇರುತ್ತೆ. ಇಲ್ಲಿ ನೀವು ಈ ಕಾಂಪ್ಲೆಕ್ಸ್ ಎಂಟರ್ ಆಗಿದ ತಕ್ಷಣ ಸಣ್ಣದಾಗಿ ಪ್ಯಾಸೇಜ್ ಬರುತ್ತೆ, ಇಲ್ಲಿ ನಿಮಗೆ ಪೂರ ಶಾಪ್ಸೇ ಇರುತ್ತೆ. ಸ್ವಲ್ಪ ಮುಂದೆ ಹೋದರೆ ಲೆಫ್ಟ್ ಸೈಡೆಲ್ಲ ನಿಮಗೆ ವರ್ಷ ಸಾರೀಸ್ ಅಂತ ಇರುತ್ತೆ. ನಾನು ಹೇಳ್ದಂಗೆ ಇವರು ಓನ್ ಮ್ಯಾನುಫ್ಯಾಕ್ಚರರ್ಸ್ ಆಗಿದ್ದಾರೆ. ಸೊ ರೀಸೆಲರ್ಸ್ ಯಾರಿದ್ರ ಬಲ್ಕ್ ಆಗಿ ಬೇಕಾದ್ರೆ ಇವರು ಹೋಲ್ಸೇಲ್ ಆಗಿ ನಿಮ್ಗೆ ಸಪ್ಲೈ ಮಾಡ್ತಾರೆ. ಖಂಡಿತ ಒಂದ್ಸರಿ ಸ್ಟೋರ್ನ ವಿಸಿಟ್ ಮಾಡಿ ನೋಡಿ, ಇದೇ ಶಾಪ್ ಆಗಿರುತ್ತೆ. ಈವನ್ ಸಿಂಗಲ್ ಸಾರಿ ಕೂಡ ಕೊರಿಯರ್ ಫೆಸಿಲಿಟಿ ಇದೆ.